ನಮ್ಮ ಅಮ್ಮನಿಗೆ ಕರ್ನಾಟಕ ಮ್ಯೂಸಿಕ್ ಅಂದ್ರೆ ಬಹಳ ಇಷ್ಟ. ಹಾಗಾಗಿ ನಮ್ಮ ಅಮ್ಮನಿಗೆ ಒಂದು ವಿಡಿಯೋ, ನನಗೆ ಬಹಳ ಇಷ್ಟವಾದ ಒಂದು ವಿಡಿಯೋ ಕಳಿಸ್ದೆ ಯೂಟ್ಯೂಬ್ ಇಂದ. ಅದರ ಲಿರಿಕ್ಸ್ ನಮ್ಮ ಈ ಇಂಟ್ರಾಕ್ಷನ್ ಗೆ ಕರೆಕ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅನ್ನಿಸ್ತು. ಈ ಹಾಡ್ ಕೇಳಿ ನಿಮ್ಗೆ ಅಂದ್ರೆ ಜಗನ್ನಾಥ ಅವರು ಜಗತ್ತಿನ ನಾಯಕ, ಆದ್ರೆ ಯಶೋಧೆಗೆ ಒಂದ್ ಮಗು ಆಡಿಸ್ತಾ ಇದ್ದಲ್ಲ ಯಶೋಧ. ಈ ಜಗತ್ತಿಗೆ ಅವ್ರು ಯಾರು ಬೇಕಾಗಿರ್ಬೋದು, ನನಗೆ ಅವ್ನ ಮಗು ಅಷ್ಟೇ ಕಡೆಯ. ಅವನ ಜೊತೆ ಆಟ ಆಡ್ತೀನಿ, ನಾನು ಅವನು ಲಾಲಿ ಹಾಡ್ತೀನಿ, ಅವ್ನಿಗೆ ಹಾಲು ಕುಡಿಸ್ತೀನಿ ಅಷ್ಟೇ. ನನ್ನ ವ್ಯೂ ಪಾಯಿಂಟ್ ಅಲ್ಲಿ ಆ ಮಹಾಪುರುಷ ಒಂದ್ ಮಗು ಅಷ್ಟೇ ಅಂತ ಹೇಳುತ್ತ ಹಾಡು. ದಟ್ ಇಸ್ ವಾಟ್ ಇಟ್ ಇಸ್. ಎವ್ರಿಥಿಂಗ್ ನಿಮ್ಮ ವ್ಯೂ ಪಾಯಿಂಟ್ ಅಷ್ಟೇ ಇರೋದು. ಇಡೀ ಜಗತ್ತಿಗದು ಇನ್ನೇನೋ ಇರ್ಬೋದು, ಬಟ್ ನಿಮಗೆ ಏನ್ ಕಾಣುತ್ತೋ, ನೀವು ಅದನ್ನ ಹೇಗ್ ನೋಡ್ತಿದಿರೋ ಅದೇ ನಿಮಗೆ ಸತ್ಯ. ಬಹಳ ಬಹಳ ಮುಖ್ಯವಾದ ವಿಷಯ ಅಂತ ಅನ್ಸ್ತ ನನಗೆ. ನಾವು ಕಾಲೇಜ್ ಅಲ್ಲಿ ಓದ್ತಿದ್ದಾಗ ಒಂದು ಪಾಪ್ಯುಲರ್ ಅನೆಕ್ಡೋಟ್ ಇತ್ತು. ಅಂದ್ರೆ ಒಂದು ಚರ್ಚ್, ಚರ್ಚ್ ಮುಂದೆ ಗಾಡ್ ಈಸ್ ನೌ ಹಿಯರ್ ಅಂತ ಬರೆದಿತ್ತು. ಗಾಡ್ ಈಸ್ ನೌ ಹಿಯರ್. ಒಬ್ಬ ಹೋಗ್ತಿದ್ದವನು, ಅವನು ದೇವರಲ್ಲಿ ನಂಬಿಕೆ ಇಲ್ಲ, ಅವನು ಅದನ್ನ ಗಾಡ್ ಇಸ್ ನೋ ವೇರ್ ಅಂತ ಓದ್ಕೊಂಡು ಹೋದಂತೆ. ಬೋರ್ಡ್ ಅದೇನೆ ನೋಡೋ ದೃಷ್ಟಿಯಲ್ಲಿ, ಇದು ನೌ ಹಿಯರ್ ಆಗುತ್ತಾ ನೋ ವೇರ್ ಆಗುತ್ತಾ ಅನ್ನೋದು ನೋಡೋ ದೃಷ್ಟಿ ಅಷ್ಟೇ. ಹಾಗಾಗಿ ಎಲ್ಲವನ್ನು ನಾವು ನೋಡೋ ದೃಷ್ಟಿ ಸರಿ ಇದ್ರೆ ಅದು ಬಹಳ ಪಾಸಿಟಿವ್ ಆಗಿ ನಮಗೆ ಅಡ್ವಾಂಟೇಜಸ್ ಆಗಿ ಮಾಡ್ಕೋಬಹುದು ಅನ್ನೋದು ನನ್ನ ದೃಢವಾದ ನಂಬಿಕೆ. ಅದ್ ಇಟ್ ಹಸ್ ಬೀನ್ ಪ್ರೂವ್ಡ್ ಆಲ್ ಅಲಾಂಗ್ ಇನ್ ಹಿಸ್ಟ್ರಿ. ಈಗ ಕೊರೋನಾಗೆ ಬರೋಣ. ಈಗ ಬಹುತೇಕ ಮಂದಿಗೆ ಒಂದು ಟೆನ್ಷನ್ ಕಾಣ್ತಾ ಇದೆ, ನಾಳೆ ನನ್ನ ಕೆಲಸ ಹೋಗ್ಬಿಟ್ರೆ ಅಥವಾ ನನಗೆ ಪ್ರಮೋಷನ್ ಕೊಡದೇ ಇದ್ರೆ, ನನಗೆ ಅಪ್ರೈಸಲ್ ಅದೇನೋ ಇನ್ಸೆಂಟಿವ್ ಅದೆಲ್ಲ ಈ ವರ್ಷ ಇಲ್ವಂತಲ್ಲ ಅಂತೆಲ್ಲ ಟೆನ್ಷನ್ ಶುರು ಆಗ್ಬಿಟ್ಟಿದೆ ಎಲ್ರು ಮನಸ್ಸಲ್ಲಿ. ಓಕೆ, ಸೊ ಒಂದು ಫಿಯರ್ ಇದೆ. ಏನಾಗ್ತಿದೆ ಅಂದ್ರೆ ಮುದ್ದೆ ಏನಾಗುತ್ತೋ, ಮುಂದೆ ಏನಾಗುತ್ತೋ, ನಾಳೆ ಏನಾಗುತ್ತೋ, ಆರ್ ತಿಂಗಳಾದ್ಮೇಲೆ ಏನಾಗುತ್ತೋ, ನಾನು ಈ ಮನೆ ತಗೊಂಡ್ಬಿಟ್ಟಿದ್ದೀನಿ, ಫ್ಲಾಟ್ ಇ ಎಂ ಐ ಕಟ್ಟಬೇಕಲ್ಲ, ನಾನು ಈ ಸಾಲ ಏನ್ ಕೊಡ್ಲಿ, ಈ ತರ ಮೈಂಡ್ ಇಸ್ ಫಿಲ್ಡ್ ವಿತ್ ಸೋ ಮಚ್ ಆಫ್ ವರೀಸ್. ಈ ವರೀಸ್ ರಿಯಲ್ ಅಲ್ಲ ಅಂತ ನಾ ಹೇಳ್ತಾ ಇಲ್ಲ, ಅದಲ್ಲ, ಬಟ್ ತುಂಬಾ ಪ್ರೊಜೆಕ್ಟ್ ಮಾಡಿ ನಾಳೆ ಈಗ ಆಗ್ಬಿಡುತ್ತೆ ಆಗ್ಬಿಡುತ್ತೆ ತುಂಬಾ ಇಮ್ಯಾಜಿನೇಷನ್ ಅಲ್ಲಿ ಟಾರ್ಚರ್ ಮಾಡ್ಕೊಳ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಅದು ಎಲ್ಲವೂ ನಿಜ ಆಗ್ಬೇಕು ಅಂತ ಇಲ್ಲ. ಸಿ ಇನ್ ಸೈಕಾಲಜಿ ದರ್ ಇಸ್ ಅ ವರ್ಡ್ ಕಾಲ್ಡ್ ಕ್ಯಾಟಾಸ್ಟ್ರಾಫಿಕ್ ಫ್ಯಾಂಟಸಿ ಅಂತ, ಅಂದ್ರೆ ಒಂದು ಮಹಾದುರಂತದ ಕಲ್ಪನೆ ಅಂತ. ಅದು ಕಲ್ಪನೆ ಅಷ್ಟೇ, ಅದು ಅದು ನಿಜ ಆಗ್ಬೇಕು ಅಂತಿಲ್ಲ. ನಾವ್ ಯಾವಾಗ ನಮ್ಮ ಮೈಂಡ್ ಹೇಗಿರುತ್ತೆ ಅಂದ್ರೆ ಒಂದು ವರ್ಸ್ಟ್ ಕೇಸ್ ಸಿನಾರಿಯೋ ಯೋಚನೆ ಮಾಡತ್ರ ಆಗ್ಬಿಡುತ್ತೆ. ಒಂದ್ ಹೆಣ್ಮಗು, ಮಗು ಸ್ಕೂಲಿಂದ ಬರಬೇಕು ಅಂತ ಕಾಯ್ತಾ ಇರ್ತ ಮಗು, ಬಟ್ ಆ ಹೆಣ್ಣಿನ ತಲೆಯಲ್ಲಿ ಮಗು ಬರ್ಬೇಕಾದ್ರೆ ಯಾರು ಕಿಡ್ನಾಪ್ ಆಗ್ಬಿಟ್ರೆ, ಏನಾರು ಆಕ್ಸಿಡೆಂಟ್ ಆಗ್ಬಿಟ್ರೆ ಅಂತ ಬೇಡದೇ ಇರೋ ಕಲ್ಪನೆಗಳು. ಅದು ಮಗು ಆರಾಮ ಸ್ಕೂಲಿಂದ ಬಂದ್ಬಿಡುತ್ತೆ ವಾಪಸ್ಸು, ಬಟ್ ಆ ಅರ್ಧ ಗಂಟೆ ಆ ಮನಸ್ಥಿತಿ ಇದೆಯಲ್ಲ, ಇಮ್ಯಾಜಿನಿಂಗ್ ಥಿಂಗ್ಸ್, ಇಮ್ಯಾಜಿನಿಂಗ್ ನೆಗೆಟಿವ್ ಥಿಂಗ್ಸ್, ದಟ್ ಇಸ್ ವೇರ್ ದ ಪ್ರಾಬ್ಲಮ್ ಇಸ್ ಅಂತ. ಸೊ ತುಂಬಾ ಬ್ಯಾಡ್ ಸಿನಿಯರಿಯನ್ನ ತಲೆಗೆ ಇಟ್ಕೋಬೇಡಿ, ಬಿಕಾಸ್ ಇಟ್ ಇಸ್ ಸಮ್ವೇರ್ ಇನ್ ದ ಫ್ಯೂಚರ್. ನಾಳೆ ಆಗ್ಬೋದು, ಆಗ್ದೇನೆ ಇರ್ಬೋದಲ್ವಾ. ನಮ್ಮ ಮೆಂಟಲ್ ಎನರ್ಜಿನ ಸಕ್ ಮಾಡುತ್ತೆ ಈ ನೆಗೆಟಿವಿಟಿ ಅನ್ನೋದು. ಈ ಮೆಂಟಲ್ ಎನರ್ಜಿನ ವೇಸ್ಟ್ ಮಾಡದೆ ಈ ಕ್ಯಾಟಾಸ್ಟ್ರಫಿಕ್ ಥಿಂಕಿಂಗ್ ಇಲ್ಲದೆ ಪಾಸಿಟಿವ್ ಆಗಿರೋದು ಮೊದಲನೇ ವಿಷಯ, ಬಿಕಾಸ್ ಇಟ್ ಇಸ್ ದ ಮೈಂಡ್ ಸೆಟ್. ನಂಬರ್ ಟೂ, ಇದನ್ನೇ ಸಪೋಸ್ ಬೇರೆ ತರ ನೋಡಿದ್ರೆ ಏನು, ನಾನು 40 ದಿನ ಮನೆ ಹೊರಗಡೆನೆ ಹೋಗಿಲ್ಲ. ನಾನು 2 ದಿನದಿಂದ ನೈಟ್ ಅಲ್ಲಿ ನಾನು ನನ್ನ ಹೆಂಡತಿ ನನ್ನ ಮಗಳು ವಾಕಿಂಗ್ ಹೋಗ್ತಾ ಇದ್ದೀವಿ. ನಾನು ಇಲ್ಲಿ ರಸ್ತೆಲಿ ವಾಕಿಂಗ್ ಕೂಡ ಅಭ್ಯಾಸ ಇಲ್ಲ, ಬಟ್ ಮಾಸ್ಕ್ ಇದೆ ಏನು ಹಾಕೊಂಡು ವಾಕಿಂಗ್ ಹೋಗ್ತಾ ಇದ್ವಿ. ನಮ್ ಅದೃಷ್ಟಕ್ಕೆ ಇಲ್ಲಿಂದ ಕಾದರು ಹೋಗ್ತೀವಿ, ಜೋತ ಮಳೆ ರೀ. ಏನ್ ಮಳೆ ಅಂತೀರಿ ನೆನ್ನೆ, ಇಲ್ಲಿಂದ ನಾವೊಂದು 400 ಅಡಿ ಕೂಡ ಹೋಗಿಲ್ಲ ಮಳೆ. ನಾನು ನನ್ನ ಹೆಂಡತಿ ನನ್ನ ಮಗಳು ನಮ್ಗೆ ಏನ್ ಅನಿಸ್ತು, ಹೇಗೋ ತುಂಬಾ ದಿನ ಆದ್ಮೇಲೆ ಮನೆಯಿಂದ ಹೊರಗೆ ಬಂದಿದ್ವಿ, ಮಳೆ ಬಂದ್ರೆ ಏನ್ರಿ ನಡಿಯಣ ಅಂದ್ರು ನನ್ನ ಹೆಂಡತಿ. ಸರಿ, ಇಂತ ಮಳೆಯಲ್ಲೇ ವಾಕಿಂಗ್ ಮಾಡಿದೀವಿ, ಫುಲ್ಲು 4 ರೌಂಡ್ ಮಳೆಯಲ್ಲಿ. ನಾವು ಚಿಕ್ಕ ವಯಸ್ಸಲ್ಲಿ ಯಾವ ಹೈಸ್ಕೂಲ್ ಅಲ್ಲಿ ಪ್ರೈಮರಿ ಸ್ಕೂಲ್ ಅಲ್ಲಿ ಮಳೆ ಆಟಾಡಿದ ನೆನಪಿದೆ. ಶೂಟಿಂಗ್ ಅಲ್ಲಿ ರೊಮ್ಯಾನ್ಸ್ ಸಾಂಗು, ಫೈರ್ ಇಂಜಿನ್, ಮಳೆಯಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿದೀನಿ. ಬಟ್ ಈ ತರ ನಿಜವಾದ ಮಳೆಯಲ್ಲಿ ಒಂದ್ 4 ರೌಂಡ್ ಇಡೀ ಫ್ಯಾಮಿಲಿ ವಾಕಿಂಗ್ ಮಾಡೋದು ಬೇರೆ ಯಾವಾಗ ಸಾಧ್ಯ ನಮಗೆ? ಇದೊಂದು ಹೊಸ ಅನುಭವ ಸಿಕ್ತು ನನಗೆ ಈ ಕೊರೋನಾ ಇಂದ. ಸೊ ವಿ ಕ್ಯಾನ್ ರೀಫ್ರೇಮ್ ಅಂತ ಹೇಳಿದ್ರು ನಾನು. ಎಷ್ಟೊಂದು ಪಾಸಿಟಿವ್ ವಿಷಯಗಳು ಆಗಿದೆಯಲ್ಲ, ಅದರ ಕಡೆ ಗಮನ ಕೊಡ್ಬೋದಲ್ಲ ಅಂತ ಅನ್ನಿಸ್ತು. ಇನ್ನೊಂದ್ ಕಡೆ ಟಿವಿಯಲ್ಲಿ ನೋಡಿದ್ರೆ ಅಲ್ಲಿ ಯಾವ್ದೋ ಒಂದು ದೇಶದಲ್ಲಿ ಇಬ್ರು ಹೆಣ್ಮಕ್ಳು ಟೀನೇಜರ್ಸ್, 2 ಮನೆ, ಒಂದು ಮನೆ ಇಲ್ಲಿದೆ, ಇನ್ನೊಂದು ಮನೆ ಇಲ್ಲಿದೆ, ಮಧ್ಯಕ್ಕೆ ದೊಡ್ಡ ಗ್ಯಾಪ್. ಬಟ್ ಈ ಟೆರಸ್ ಅಲ್ಲಿ ಇಬ್ರು ಟೆನ್ನಿಸ್ ಆಡ್ತಾ ಇದಾರೆ. ದೇ ಕುಡ್ ವಾಲಿ ಫಾರ್ 15 ಮಿನಿಟ್ಸ್ ವಿತೌಟ್ ದ ಬಾಲ್ ಫಾಲಿಂಗ್ ಡೌನ್. ಏನ್ ಕ್ರಿಯೇಟಿವ್ ಆಗಿ ಈ ಪ್ರಾಬ್ಲಮ್ ನ ಫೇಸ್ ಮಾಡ್ತಾರಲ್ಲ ಇವರು ಅನ್ನಿಸ್ತು ನನಗೆ. ಸೊ ಹೌ ರಿಸೋರ್ಸ್ಫುಲ್ ಯು ಕ್ಯಾನ್ ಬಿ, ನಿಮ್ಮಲ್ಲಿ ಇಲ್ದೇ ಇರೋ ಎಷ್ಟೊಂದು ಹೊಸ ವಿಷಯಗಳು. ಈ ತರ ನಾನೇ ಮೈಂಡ್
ಮಾಡಿಕೊಂಡು ಹೊಸ ತರ ವೇಸ್ ನ ಹುಡುಕುತ್ತೆ ಅಂತ ಗೊತ್ತಾಗಿದೆ. ಫ್ರೆಂಡ್ಸ್ ಅಲ್ಲಿ ನಿಮ್ಮ ಸರ್ಕಲ್ ಅಲ್ಲಿ ಡಿಪ್ರೆಷನ್ ಹೋಗ್ತಿರೋರು ಈ ತರ ಜನಕ್ಕೆ ದಯವಿಟ್ಟು ಟೆಲ್ ದಮ್ ದಟ್ ಥಿಂಗ್ಸ್ ಆರ್ ನಾಟ್ ಆಸ್ ಬ್ಯಾಡ್ ಆಸ್ ದೇ ಇಮ್ಯಾಜಿನ್ ಇಟ್ ಟು ಬಿ ಮೋಸ್ಟ್ ಆಫ್ ದಿ ಟೈಮ್. ನಾಳೆ ಏನಾಯ್ತು ನೋಡೋಣ, ಬೈ ಚಾನ್ಸ್ ತುಂಬಾ ಕೆಟ್ಟದಾಗ ಒಂದು ಪರಿಸ್ಥಿತಿ ಬಂದು ಅದನ್ನು ಫೇಸ್ ಮಾಡೋಣ, ಫೇಸ್ ಮಾಡ್ಲೇಬೇಕಲ್ಲ, ಇಟ್ಸ್ ಅ ಕಂಪಲ್ಷನ್ ಅಲ್ವಾ. ನಮ್ಮ ಫಾದರ್ ಇನ್ ಲಾ ಇದ್ರು ಎ ಕೆ ಜೋಶಿ ಅಂತ, ಅರ್ಚನಾ ಅವರ ಫಾದರ್, ಅವರು ಅದ್ಭುತವಾದ ವಿಷಯ ಹೇಳೋರು, ವೆನ್ ಯು ಡೂ ಸಮಥಿಂಗ್ ಅಂಡರ್ ಕಂಪಲ್ಷನ್ ಡೂ ಇಟ್ ಗ್ರೇಸ್ಫುಲಿ ಅಂತ. ನೀನ್ ಮಾಡ್ಲೇಬೇಕು, ಬೇರೆ ವಿಧಿ ಇಲ್ಲ ಅಂತ ಬಂದ್ರೆ ಅದನ್ನ ಗ್ರೇಸ್ಫುಲ್ ಮಾಡೋ, ಅದನ್ನ ಯಾಕೋ ಕೊರುತ್ಯ, ನಿನ್ ಕೈಯಲ್ಲಿ ಇಲ್ಲ, ಕಂಟ್ರೋಲ್ ಇಲ್ಲ. ಈ ಕೋವಿಡ್ ಕೊರೋನಾ ಅನ್ನೋದು ಜಗತ್ತೇ ಸಿಕ್ಕಾಕೊಂಡು ಒದ್ದಾಡ್ತಿರ್ಬೇಕಾದ್ರೆ ಇಟ್ ಇಸ್ ನಾಟ್ ಅಂಡರ್ ಯುವರ್ ಕಂಟ್ರೋಲ್ ಅಂತ ಗೊತ್ತಿರ್ಬೇಕಾದ್ರೆ ಸುಮ್ನೆ ಗೋಡೆ ತಲೆ ಕುತ್ಕೊಳ್ತೀಯ. ಅಕ್ಸೆಪ್ಟೆಡ್, ಅಕ್ಸೆಪ್ಟ್ ದ ರಿಯಾಲಿಟಿ. ಈ ತರ ಒಂದು ಸಿಚುವೇಶನ್ ಸ್ವೀಕರಿಸೋದಿದೆಯಲ್ಲ ಅದು ಬಹಳ ಬಹಳ ಮುಖ್ಯ ಅನ್ಸುತ್ತೆ. ಸೊ ಲೆಟ್ಸ್ ಅಕ್ಸೆಪ್ಟೆಡ್, ಆ ಪೊಸಿಷನ್ ಬಂದ್ರೆ, ಆ ಚಾಲೆಂಜ್ ಬಂದ್ರೆ ಅದನ್ನ ಫೇಸ್ ಮಾಡೋಣ. ನಿಮ್ಮನ್ನ ಒಂದು ಅಪಾರವಾದ ಶಕ್ತಿ ಈ ಕ್ರೈಸಿಸ್ ಇಂದ ಹೊರಗೆ ಬರ್ಬೋದು. ನಿಮಗೆ ಗೊತ್ತಿಲ್ಲದೆ ನೀವು ಇನ್ನೊಂದು ಫೀಲ್ಡ್ ಅಲ್ಲಿ ಶೈನ್ ಆಗ್ಬಹುದು, ನೀವು ಈ ಚಾಲೆಂಜ್ ನ ಫೇಸ್ ಮಾಡ್ಬೋದು, ಯಾರಿಗೂ ಗೊತ್ತು.